press the bell icon on the YouTube app and never miss another update. हेलो स्टूडेंट्स, ಇವಾಗ 9ನೇ ತರಗತಿ ನಲ್ಲಿ ಇರತಕ್ಕಂತ 7ನೇ ಪದ್ಯವಾಗಿರತಕ್ಕಂತ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಅನ್ನುವಂತ ಪದ್ಯವನ್ನ ಪ್ರಾರಂಭ ಮಾಡೋಣ. ಆ ಪದ್ಯವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಆ ಪದ್ಯವನ್ನ ಬರೆದಿರತಕ್ಕಂತ ಕವಿ ರಾಘವಾಂಕ. ಆ ರಾಘವಾಂಕ ನಡುಗನ್ನಡ ಸಾಹಿತ್ಯದಲ್ಲಿ ಬರುವಂತ ಕವಿ. ನಿಮಗೆ ಸಾಹಿತ್ಯದ ಪ್ರಕಾರಗಳು ಈಗಾಗಲೇ ಗೊತ್ತಿದೆ ಅಂತ ಅನ್ಕೋತೀನಿ. ಕನ್ನಡ ಸಾಹಿತ್ಯವನ್ನು ಅಧ್ಯಯನದ ದೃಷ್ಟಿಯಿಂದ 3 ಪ್ರಕಾರಗಳಾಗಿ ವಿಭಾಗಿಸ್ತಾರೆ. ಒಂದು ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ ಮತ್ತು ಹೊಸಗನ್ನಡ ಸಾಹಿತ್ಯ. ಇನ್ನು ಹಳಗನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕವಿಗಳು ಯಾರ್ಯಾರಪ್ಪ ಅಂದರೆ ಪಂಪ, ಪೊನ್ನ, ರನ್ನ, ಹಾಗೆ ಜೈನ ಕವಿಗಳು ಚಾವುಂಡರಾಯ ಆಗಿರ್ಬೋದು, ಅಥವಾ ದುರ್ಗಸಿಂಹ, ಲಕ್ಷ್ಮೀಶ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ, ಇವರೆಲ್ಲ ಹಳಗನ್ನಡದಲ್ಲಿ ಬರುವಂತಹ ಕವಿಗಳಾಗಿದ್ದಾರೆ. ಇನ್ನು ನಡುಗನ್ನಡದಲ್ಲಿ ಹರಿಹರ, ರಾಘವಾಂಕ, ಆಮೇಲೆ ಜನ್ನ, ಈ ಕವಿಗಳು, ಕುಮಾರ ವ್ಯಾಸ, ಲಕ್ಷ್ಮೀಶ, ಇವರನ್ನೆಲ್ಲ ನಡುಗನ್ನಡ ಕವಿಗಳು ಅಂತ ಕರೀತಾರೆ. ಹಾಗೆಯೇ ಹೊಸಗನ್ನಡ ಕವಿಗಳಲ್ಲಿ ಈಗಾಗಲೇ ನಿಮಗೆ ಗೊತ್ತಿದೆ ಯಾರ್ಯಾರು, ಪಂಪ, ಸಾರಿ ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ ವೆಂಕಟೇಶಯ್ಯಂಗರ್, ವಿಕೃ ಗೋಕಾಕ್, ಅರವಿಂದ ಮಾಲಗತ್ತಿ, ಅನಂತಮೂರ್ತಿ, ಈ ಎಲ್ಲ ಕವಿಗಳನ್ನು ನಾವು ಹೊಸಗನ್ನಡ ಕವಿಗಳು ಅಂತ ಕರಿತೀವಿ. ಈಗ ನಡುಗನ್ನಡ ಸಾಹಿತ್ಯದಲ್ಲಿ ಬಂದಿರತಕ್ಕಂತಹ ಕವಿ ರಾಘವಾಂಕ. ಈ ರಾಘವಾಂಕ ಕವಿಯ ಬಗ್ಗೆ ಸ್ವಲ್ಪ ಪರಿಚಯವನ್ನು ನಾವೀಗ ಮಾಡಿಕೊಳ್ಳೋಣ. ರಾಘವಾಂಕ ನಡುಗನ್ನಡದ ಅಗ್ರಮಾನ್ಯ ಕವಿಗಳಲ್ಲಿ ಒಬ್ಬನಾಗಿರ್ತಕ್ಕಂತಹ ಕವಿ. ಇವರು ಕ್ರಿಸ್ತಶಕ 1225, ನಾವು ಹಳಗನ್ನಡ ಸಾಹಿತ್ಯವನ್ನು ಕ್ರಿಸ್ತಶಕ 1725ರಿಂದ 12ನೇ ಶತಮಾನದವರೆಗೆ ಇರುವಂತಹ ಸಾಹಿತ್ಯವನ್ನು ಹಳಗನ್ನಡ ಸಾಹಿತ್ಯ ಅಂತ ಕರೆದರೆ, ನಡುಗನ್ನಡ ಸಾಹಿತ್ಯವನ್ನು 12ನೇ ಶತಮಾನದಿಂದ 16ನೇ ಶತಮಾನದವರೆಗೆ ಇರುವಂತಹ ಸಾಹಿತ್ಯವನ್ನು ನಡುಗನ್ನಡ ಸಾಹಿತ್ಯ ಅಂತ ಕರೀತಾರೆ. ಇನ್ನು 16ನೇ ಶತಮಾನದಿಂದ ಅಟ್ ಪ್ರೆಸೆಂಟ್ ಇಲ್ಲಿಯವರೆಗೆ ಇರುವಂತಹ ಸಾಹಿತ್ಯವನ್ನು ಹೊಸಗನ್ನಡ ಸಾಹಿತ್ಯ ಅಂತ ಕರೀತಾರೆ. ಹೀಗೆ ವರ್ಷಗಳ ಆಧಾರದ ಮೇಲೆ ಕೂಡ ಈ ಸಾಹಿತ್ಯವನ್ನು ವಿಭಾಗಿಸಿದರೆ, ಈ ನಡುಗನ್ನಡ ಸಾಹಿತ್ಯದಲ್ಲಿ 1225ನೇ ಇಸ್ವಿನಲ್ಲಿ ಇರ್ತಕ್ಕಂತಹ ಕವಿ ಆಗಿರೋದ್ರಿಂದ ಇವರು ನಡುಗನ್ನಡ ಸಾಹಿತ್ಯ ಕವಿ ರಾಘವಾಂಕ. ಇವರು ಹಂಪೆ ಕ್ಷೇತ್ರದವರು, ಪಂಪ ವಿರೂಪಾಕ್ಷನ ಪರಮ ಭಕ್ತರು ಕೂಡ ಆಗಿದ್ದರು. ರಗಳೆ ಕವಿ ಎಂದನಿಸಿದಂತಕ್ಕಂತಹ ಹರಿಹರ ಮಹಾಕವಿಯ ಸೋದರ ಅಳಿಯನು ಕೂಡ ಇವರು ಆಗಿದ್ದಾರೆ ಮತ್ತು ಶಿಷ್ಯನೂ ಕೂಡ ಆಗಿದ್ದರು. ವಿರೂಪಾಕ್ಷನ ಪರಮ ಭಕ್ತರು. ಇವರ ಕೃತಿಗಳು ಯಾವ್ಯಾವಪ್ಪ ಅಂದರೆ, ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಚರಿತ್ರೆ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ, ಹರಿಹರ ಮಹತ್ವ ಅನ್ನುವಂತಹ ಕಾವ್ಯಗಳನ್ನು ಇವರು ರಚನೆ ಮಾಡಿದ್ದಾರೆ. ಇವರು ಷಟ್ಪದಿ ಛಂದಸ್ಸುಗಳಲ್ಲಿ ರಚನೆ ಮಾಡಿದ್ದಾರೆ. ಷಟ್ಪದಿ ಅಂದರೆ ಷಟ್ಪದಿಯನ್ನು ಹೊಸದಾಗೆ ಹುಟ್ಟು ಹಾಕಿರೋದ್ರಿಂದ ಇವರನ್ನು ಷಟ್ಪದಿಯ ಬ್ರಹ್ಮ ಅಂತಲೂ ಕೂಡ ಕರೀತಾರೆ. ಷಟ್ಪದಿಯನ್ನು ಹೊಸದಾಗಿ ಕಂಡುಹಿಡಿದಿದ್ದಾರೆ, ಹಾಗಾಗಿ ಷಟ್ಪದಿ ಬ್ರಹ್ಮ. ಹರಿಹರ ರಗಳೆಯನ್ನು ಹೊಸದಾಗಿ ಕಂಡುಹಿಡಿದ್ರಿಂದ ಇವನನ್ನು ರಗಳೆ ಕವಿ ಅಂತ ಹರಿಹರನನ್ನು ಕರೆದ್ರೆ, ರಾಘವಾಂಕನನ್ನು ಏನಂತ ಕರೀತಾರೆ, ಷಟ್ಪದಿ ಬ್ರಹ್ಮ ಅಂತ ಕರೆದಿದ್ದಾರೆ. ಇವರಿಗೆ ಇರ್ತಕ್ಕಂತಹ ಬಿರುದುಗಳು ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ ಮತ್ತು ಷಟ್ಪದಿ ಬ್ರಹ್ಮ ಅನ್ನುವಂತಹ ಬಿರುದುಗಳನ್ನು ಇವರು ಹೊಂದಿದ್ದಾರೆ. ಈ ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯ ಅನ್ನುವಂತಹ ಕೃತಿಯಿಂದ ನಿನ್ನ ಮುತ್ತಿನ ಸತ್ತಿಗೆ ನಿತ್ಯ ಸಲಹು ಅನ್ನುವಂತಹ ಈ ಪದ್ಯವನ್ನು ಆರಿಸಿಕೊಂಡಿದ್ದಾರೆ. ಈಗ ಈ ಷಟ್ಪದಿ ಅಂತ ಹೇಳಿದ್ವಿ, ಷಟ್ಪದಿಯ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಷಟ್ಪದಿ ಅಂದರೆ 6 ಸಾಲಿನ ಪದ್ಯ. ಷಟ್ ಅಂದರೆ 6, ಪದಿ ಅಂದರೆ ಸಾಲು. ಇಲ್ಲಿ ನಾನು ಒಂದು ಷಟ್ಪದಿಯನ್ನು ಬರೆದಿದ್ದೀನಿ, ಇಲ್ಲಿ ನೋಡಿ 6 ಸಾಲಿನ ಪದ್ಯ ಕೂಡ ಇದೆ. ಇಲ್ಲಿ ಷಟ್ಪದಿಯ ಲಕ್ಷಣ ಏನಿರುತ್ತಪ್ಪ ಅಂದರೆ, ಮೊದಲನೇ ಸಾಲು, ಎರಡನೇ ಸಾಲು, 4ನೇ ಸಾಲು ಮತ್ತು 5ನೇ ಸಾಲು ಸಮವಾಗಿರುತ್ತೆ. ಆಮೇಲೆ 3ನೇ ಸಾಲು, 6ನೇ ಸಾಲು ಸಮವಾಗಿರುತ್ತೆ, ಪ್ಲಸ್ ಒಂದು ಗುರು, ಲಘು ಇದ್ದರೂ ಕೂಡ ಕೊನೆಯ ಅಕ್ಷರ ಗುರುವಾಗಿ ಇರುತ್ತೆ. ಇದು ಷಟ್ಪದಿಯ ಲಕ್ಷಣ.
ಇಲ್ಲಿ ಮೊದಲ ಮೂರು ಸಾಲುಗಳನ್ನ ಪೂರ್ವಾರ್ಧ ಅಂತ ಕರೀತಾರೆ, ಕೊನೆಯ ಮೂರು ಸಾಲುಗಳನ್ನ ಉತ್ತರಾರ್ಧ ಅಂತ ಕರೀತಾರೆ. ಎಕ್ಸಾಮಿಗೆ ಷಟ್ಪದಿಯನ್ನ ಕೊಟ್ಟರೆ ಎಷ್ಟು ಲೈನ್ ಕೊಡ್ತಾರೆ? ಮೂರು ಲೈನ್ ಕೊಡ್ತಾರೆ. ಕಂದ ಪದ್ಯ ಕೊಟ್ಟರೆ ಎರಡು ಲೈನ್ ಕೊಡ್ತಾರೆ, ಹೌದಾ? ಹಾಗೆ ಪೂರ್ವಾರ್ಧ ಅಥವಾ ಉತ್ತರಾರ್ಧವನ್ನ ಮಾತ್ರ ಎಕ್ಸಾಮ್ಗೆ ಕೊಡ್ತಾರೆ. ಇಲ್ಲಿ ನಿಮಗೆ ಷಟ್ಪದಿಯಲ್ಲಿ ಆರು ವಿಧಗಳು ಇದಾವೆ. ಆ ಆರು ವಿಧಗಳು ಯಾವ್ಯಾವಪ್ಪ ಅಂದ್ರೆ, ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ. ಈ ರೀತಿಯ ಆರು ವಿಧಗಳನ್ನ ಷಟ್ಪದಿಯಲ್ಲಿ ನೀವು ನೋಡ್ತೀರಾ. ಈ ಆರು ಷಟ್ಪದಿಯಲ್ಲಿ ಈ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಅನ್ನುವಂತಹ ಪದ್ಯ ಇರೋದು ವಾರ್ಧಕ ಷಟ್ಪದಿನಲ್ಲಿ ಇದೆ. ಈ ವಾರ್ಧಕ ಷಟ್ಪದಿಯ ಲಕ್ಷಣವನ್ನ ನಾನೀಗ ಹೇಳ್ತಾ ಇದ್ದೀನಿ. ವಾರ್ಧಕ ಷಟ್ಪದಿ ಅಂದ್ರೆ ಐದು ಮಾತ್ರೆಯ ಗಣ ಇರುತ್ತೆ. ನಾವು ಭಾಮಿನಿ ಷಟ್ಪದಿಗೆ ಮೂರು ನಾಲ್ಕು ಮಾತ್ರೆಯ ಗಣವನ್ನು ಹೇಗೆ ವಿಭಾಗಿಸ್ತೀವೋ ಹಾಗೆ ವಾರ್ಧಕ ಷಟ್ಪದಿಯಲ್ಲಿ ಐದು ಮಾತ್ರೆಯ ಗಣವಾಗಿ ವಿಭಾಗಿಸ್ತಾರೆ. ನೋಡಿ, ಮೊದಲನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಇದ್ದಾವೆ, ಹೌದಾ? ಅದೇ ರೀತಿ ಎರಡನೇ ಸಾಲಿನಲ್ಲೂ ಕೂಡ ಷಟ್ಪದಿ ಲಕ್ಷಣ ಅದೇ ಹೇಳೋದು. ಮೊದಲನೇ ಸಾಲು, ಎರಡನೇ ಸಾಲು, ನಾಲ್ಕನೇ ಸಾಲು, ಐದನೇ ಸಾಲು ಸಮವಾಗಿರುತ್ತೆ. ಈ ಎಲ್ಲ ನಾಲ್ಕು ಐದು ಒಂದು ಎರಡನೇ ಸಾಲುಗಳಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಇದ್ದಾವೆ. ಮೂರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣ ಪ್ಲಸ್ ಒಂದು ಗುರು. ಆರನೇ ಸಾಲಿನಲ್ಲೂ ಅಷ್ಟೇ, ಐದು ಮಾತ್ರೆಯ ಆರು ಗಣ ಪ್ಲಸ್ ಒಂದು ಗುರು ಇದೆ. ಇದು ಮಾತ್ರ ಗಣ ಛಂದಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಷಟ್ಪದಿಯಲ್ಲಿ ವಾರ್ಧಕ ಷಟ್ಪದಿ ಆಗಿದೆ. ಅರ್ಥ ಆಯ್ತಲ್ವಾ ವಾರ್ಧಕ ಷಟ್ಪದಿ ಅಂದ್ರೆ ಏನು ಅಂತ? ಗೊತ್ತಾಯ್ತಲ್ವಾ? ಓಕೆ, ಈ ನಿನ್ನ ಮುತ್ತಿನ ಸತ್ತಿಗೆ ನಿತ್ಯ ಸಲಹು ಅನ್ನೋ ಪದ್ಯವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಅದರ ಪೂರ್ವ ಕಥೆಯನ್ನ ನಾವೀಗ ನೋಡೋಣ. ಏನು ಹೇಳುತ್ತೆ ಹರಿಶ್ಚಂದ್ರ ಮಹಾಕಾವ್ಯ? ನೀವೀಗಾಗಲೇ ಕನ್ನಡ ಫಿಲಮ್ ಅಲ್ಲಿ ಹರಿಶ್ಚಂದ್ರ ಸತ್ಯ ಹರಿಶ್ಚಂದ್ರ ಅನ್ನುವಂತಹ ಒಂದು ಚಲನಚಿತ್ರ ಕೂಡ ಇದೆ. ಅದು ಮೊದಲು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇತ್ತು, ಇವಾಗ ಕಲರ್ ಫಿಲಮ್ ಮಾಡಿದರೆ ಟಿ ವಿನಲ್ಲಿ ಬರ್ತಾ ಇರುತ್ತೆ, ಬಂದಾಗ ನೋಡಿ. ಹರಿಶ್ಚಂದ್ರ ಅಯೋಧ್ಯೆಯನ್ನ ಆಳ್ವಿಕೆ ಮಾಡತಕ್ಕಂತಹ ಅರಸ. ಅವನು ತುಂಬಾ ಸುಂದರವಾದ ರಾಜ ಆಗಿರ್ತಾನೆ, ತುಂಬಾ ನಿಷ್ಠಾವಂತ ರಾಜನಾಗಿರ್ತಾನೆ. ಅವನು ರಾಜ್ಯವನ್ನು ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ದೇವಲೋಕದಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅಯೋಧ್ಯೆ ಅರಸ ಹರಿಶ್ಚಂದ್ರನ ಧರ್ಮಗುರುಗಳು ಆಗಿರ್ತಕ್ಕಂತಹ ವಸಿಷ್ಠರು ಮತ್ತು ವಿಶ್ವಾಮಿತ್ರರು ಎಲ್ಲ ರಾಜಾನು ಮಹಾರಾಜರುಗಳ ಧರ್ಮಗುರುಗಳು ಕೂಡ ಆ ಇಂದ್ರನ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಇಂದ್ರ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಭೂಲೋಕದಲ್ಲಿ ಅತ್ಯಂತ ಸತ್ಯವಾದ ನಿಷ್ಠಾವಂತ ರಾಜ ಯಾರು ಅಂತ ಕೇಳ್ತಾನೆ. ಆಗ ಆ ವಸಿಷ್ಠರು ಹೇಳ್ತಾರೆ, ಅಯೋಧ್ಯೆಯನ್ನು ಆಳ್ವಿಕೆ ಮಾಡ್ತಕ್ಕಂತಹ ಸತ್ಯ ಹರಿಶ್ಚಂದ್ರ ಅಂತ ಒಬ್ಬ ರಾಜ ಇದ್ದಾನೆ, ಆ ರಾಜ ಸತ್ಯಕ್ಕೆ ನ್ಯಾಯಕ್ಕೆ ನಿಷ್ಠೆಗೆ ಹೆಸರಾಗಿರ್ತಕ್ಕಂಥವನು. ಅವನು ಯಾವುದೇ ಕಾರಣಕ್ಕೂ ಸುಳ್ಳನ್ನು ಅವನ ಬಾಯಿಂದ ಹೇಳೋದೇ ಇಲ್ಲ, ಅಂತಹ ರಾಜ ಇದ್ದಾನೆ ಅಂತ ಹೇಳ್ತಾನೆ. ಆಗ ಈ ವಸಿಷ್ಠರು ಹೇಳಿರ್ತಕ್ಕಂಥದ್ದನ್ನು ಎಲ್ಲ ವಿರೋಧವಾಗಿ ನೋಡ್ತಾ ಇರ್ತಕ್ಕಂತಹ ಗುರು ಯಾರು? ವಿಶ್ವಾಮಿತ್ರ. ಆ ವಿಶ್ವಾಮಿತ್ರರು ಹೇಳ್ತಾರೆ, ಏನು ನಿನ್ನ ರಾಜ ಅಂದರೆ ಅಷ್ಟು ಸತ್ಯವಂತನ, ನಾನು ಅವನ ಬಾಯಿಂದ ಸುಳ್ಳನ್ನು ಹೇಳಿಸ್ತೀನಿ ಅಂತ ಹೇಳಿದಾಗ, ಇಲ್ಲ, ನೀನು ಎಷ್ಟೇ ಕಷ್ಟಪಟ್ಟರೂ ಕೂಡ ಅವನ ಬಾಯಿಂದ ಸುಳ್ಳನ್ನು ಹೇಳಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅವನು ಪಂಥವನ್ನು ಕಟ್ತಾನೆ, ನಾನು ಅವನ ಬಾಯಿಂದ ಸುಳ್ಳು ಹೇಳಿಸೇ ತೀರ್ತೀನಿ ಅಂತ. ಆಗ ಅವರಿಬ್ಬರ ನಡುವೆ ಒಂದು ಚಾಲೆಂಜ್ ಆಗುತ್ತೆ, ನಾನು ಸತ್ಯವನ್ನು ಸತ್ಯ ಹರಿಶ್ಚಂದ್ರನ ಹತ್ತಿರ ಸುಳ್ಳನ್ನು ಹೇಳಿಸ್ತೀನಿ ಅಂತ ವಿಶ್ವಾಮಿತ್ರ, ಅವನ ಬಾಯಿಂದ ಸುಳ್ಳು ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಸಿಷ್ಠರು. ಆ ಪಂಥವನ್ನು ಒಡ್ಡಿದ ಮೇಲೆ ಅದನ್ನು ಈಡೇರಿಸ್ಕೋಬೇಕಲ್ವಾ, ಹಾಗೆ ಸತ್ಯ ಹರಿಶ್ಚಂದ್ರನ ಹತ್ರ ಬರಬೇಕು ಅಂತ ಅವನು ಏನು ಪ್ಲಾನ್ ಮಾಡ್ತಾ ಇರ್ತಾನೆ. ಆಗ ಕವಿ ಬರೀತಾರೆ ರಾಘವಾಂಕ, ಏನಂತ, ಕೋಣಂ ಎರಡು ಓರೆ ಗಿಡುವಿಂಗೆ ಮೃತ್ಯು. ಎರಡು ಕೋಣಗಳ ಜಗಳದಲ್ಲಿ ಒಂದು ಗಿಡ ಮೃತ್ಯುವನ್ನು ಹೊಂದಿದ ಹಾಗೆ ಈ ವಸಿಷ್ಠ ಮತ್ತು ವಿಶ್ವಾಮಿತ್ರರ ಜಗಳದಲ್ಲಿ ಸತ್ಯ ಹರಿಶ್ಚಂದ್ರ ಪಡಬಾರದ ಕಷ್ಟವನ್ನು ಪಡ್ತಾನೆ ಅನ್ನೋ ಅರ್ಥದಲ್ಲಿ ಕೋಣಂ ಎರಡು ಓರೆ ಗಿಡುವಿಂಗೆ ಮೃತ್ಯು ಅಂತ ಕವಿ ರಾಘವಾಂಕ ಬರೀತಾರೆ. ಇಲ್ಲಿ ಹರಿಶ್ಚಂದ್ರ ಭೂಲೋಕದಲ್ಲಿ ತನ್ನ
ರಾಜ್ಯಭಾರ ಅವರನ್ನ ಆಳ್ವಿಕೆ ಮಾಡ್ತಾ ತನ್ನ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಜನರು ಸುಖವಾಗಿರಲಿ ಸಂತೋಷವಾಗಿರಲಿ ಅಂತ ಅವನು ಏನು ಮಾಡ್ತಾನೆ ಸುವರ್ಣಯಾಗವನ್ನು ಮಾಡ್ತಾ ಇರ್ತಾನೆ. ಸುವರ್ಣಯಾಗವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದೇ ಒಳ್ಳೆ ಸಮಯ ಅಂತ ಏನು ಮಾಡ್ತಾನೆ ವಿಶ್ವಾಮಿತ್ರ ಮಾರು ವೇಷದಲ್ಲಿ ಅಂದರೆ ವೇಷವನ್ನು ಬದಲಾಯಿಸಿಕೊಂಡು ಬಂದು ಬಹುದೊಡ್ಡ ಮೊತ್ತದ ದಾನವನ್ನು ಕೇಳ್ತಾನೆ. ಸುವರ್ಣಯಾಗ ಅಂದರೆ ಅವನು ಏನು ಕೇಳಿದ್ರು ಕೊಡಬೇಕು. ಹಾಗೆ ಇವನು ಬಹುದೊಡ್ಡ ದಾನವನ್ನು ಕೇಳ್ತಾನೆ. ಹೇಗೆ ಅಂದರೆ ಒಂದು ಆನೆ ಮೇಲೆ ನಿಂತು ಒಂದು ಕವಡೆಯನ್ನು ಚಿಮ್ಮಿದ್ರೆ ಆ ಕವಡೆ ಎಲ್ಲಿವರೆಗೆ ಹೋಗುತ್ತೋ ಅಷ್ಟು ಸಂಪತ್ತನ್ನು ಕೊಡಬೇಕು ಅಂತ ಆ ರೀತಿ ದೊಡ್ಡ ಭತ್ತದ ದಾನವನ್ನು ಕೇಳ್ತಾನೆ. ಆದರೆ ಈ ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರ ಕೇಳಿರ್ತಕ್ಕಂತಹ ದಾನವನ್ನು ತುಂಬ ಭಕ್ತಿಯಿಂದ ನಿಷ್ಠೆಯಿಂದ ಅವನಿಗೆ ಕೊಡ್ತಾನೆ. ಆಗ ಅವನು ಮೊದಲನೇ ಪಂಥದಲ್ಲೇ ನಾನು ಸೋತ್ಬಿಟ್ಟೆ ಅನ್ನುವಂತಹ ಭಾವನೆ ಉಂಟಾಗುತ್ತೆ. ಅವನು ಈ ಸಂಪತ್ತು ಇಲ್ಲೇ ಇರಲಿ ನಾನು ಮತ್ತೆ ಬರ್ತೀನಿ ಅಂತ ಹೋಗ್ತಾನೆ. ಇವನನ್ನು ಏನಾದರೂ ಮಾಡಿ ಸೋಲಿಸ್ಬೇಕಲ್ಲ ಅಂತ ಅವನು ಪ್ಲಾನ್ ಮಾಡ್ತಾ ಮತ್ತೆ ಅವನ ಸುತ್ತಮುತ್ತ ಕಾಡುಗಳಲ್ಲಿ ವನ್ಯ ಮೃಗಗಳನ್ನು ಸೃಷ್ಟಿ ಮಾಡ್ತಾನೆ. ಅವರ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು ನಾಶ ಮಾಡುವಂತಹ ಪಕ್ಷಿಗಳು ಪ್ರಾಣಿಗಳನ್ನು ಸೃಷ್ಟಿ ಮಾಡ್ತಾನೆ. ಆಗ ಆ ರೈತಾಪಿ ವರ್ಗದವರೆಲ್ಲ ಬಂದು ಹರಿಶ್ಚಂದ್ರನ ಹತ್ರ ಹೇಳ್ತಾರೆ, ಈ ಕಾಡು ಪ್ರಾಣಿಗಳು ಕಾಡು ಪಕ್ಷಿಗಳೆಲ್ಲ ಬಂದು ನಮ್ಮ ಬೆಳೆಯನ್ನು ನಾಶ ಮಾಡ್ತಾ ಇದ್ದಾವೆ ರಾಜ ಅಂತ ಹೇಳಿದಾಗ ನಾನು ಬೇಟೆಗೆ ಹೋಗ್ತೀನಿ ಅಂತ ರಾಜ ರೆಡಿ ಹಾಕ್ತಾನೆ. ಆಗ ಅವನ ಉದ್ದೇಶ ವಿಶ್ವಾಮಿತ್ರನ ಉದ್ದೇಶ ಅದೇ ಇತ್ತು, ಅವನು ಬೇಟೆಗೆ ಅಂತ ಬರ್ತಾನೆ, ಬಂದಾಗ ನಾನು ಅವನನ್ನು ಸುಲಭವಾಗಿ ಸೋಲಿಸ್ಬೋದು ಸುಳ್ಳನ್ನು ಹೇಳಿಸ್ಬೋದು ಅನ್ನುವಂತಹ ಉದ್ದೇಶ ಇತ್ತು. ಹಾಗೆ ಅವನು ಮಾಡ್ದ. ಆದರೆ ಅವನು ಬೇಟೆಗೆ ಹೋಗ್ತಾನೆ, ಹೋಗುವಾಗ ತನ್ನ ಹೆಂಡತಿ ಮಗ ಲೋಹಿತಾಶ್ವನನ್ನು ಕರ್ಕೊಂಡು ಹೋಗ್ತಾನೆ. ಹೋಗುವಾಗ ಅವರು ಯಾವುದೇ ಕಾರ್ಯಕ್ಕೆ ಹೋದ್ರೂ ಕೂಡ ಅವರ ಧರ್ಮಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಯುದ್ಧಕ್ಕೆ ಹೋಗೋದಾದರೆ ಬೇಟೆಗೆ ಹೋಗೋದಾದರೆ ಅವರ ಧರ್ಮಗುರುಗಳಿಗೆ ಕಾಲಗಳಿಗೆ ನಮಸ್ಕಾರವನ್ನು ಮಾಡಿ ಹೋಗುವಂತಹ ಪದ್ಧತಿ. ಹಾಗೆ ವಸಿಷ್ಠರ ಆಶ್ರಮಕ್ಕೆ ಹೋಗ್ತಾನೆ, ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿದಾಗ ಅವರು ಹೇಳ್ತಾರೆ, ನೀನು ಹೋಗು, ಆ ಕಾಡಿನಲ್ಲಿ ವಿಶ್ವಾಮಿತ್ರನ ಆಶ್ರಮ ಇದೆ, ನೀನು ಅಪ್ಪಿತಪ್ಪಿಯೂ ಕೂಡ ಅದಕ್ಕೆ ಕಾಲಿಡಬೇಡ, ಅಲ್ಲಿ ಕಾಲಿಟ್ಟೆ ಅಂದರೆ ನಿನಗೆ ತುಂಬ ಕಷ್ಟ ಬರುತ್ತೆ ಅಂತ ಹೇಳ್ತಾರೆ. ಆಯಿತು ಗುರುಗಳೇ ಅಂತ ಹೇಳಿ ಸತ್ಯಹರಿಶ್ಚಂದ್ರ ಮುಂದೆ ಹೋಗ್ತಾನೆ. ಆಗ ಬೇಟೆಗೆ ಹೋಗ್ತಾ ಇರ್ತಾನೆ. ಅದನ್ನೇ ಕಾಯ್ತಾ ಇರ್ತಕ್ಕಂತಹ ವಿಶ್ವಾಮಿತ್ರ ಏನು ಮಾಡ್ತಾನೆ, ಒಂದು ಮಾಯಾ ಹಂದಿಯನ್ನು ಸೃಷ್ಟಿ ಮಾಡ್ತಾನೆ. ಮಾಯಾ ಹಂದಿ ಅದನ್ನು ನೋಡಿದ್ರೆ ತುಂಬ ಭಯಾನಕ ಹಂದಿ, ಭಯ ಆಗ್ತಾ ಇರಬೇಕು. ಎಲ್ಲ ಸೈನಿಕರು ಇವನ ಜೊತೆ ಹೋಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೆದರಿ ಓಡಿ ಹೋಗ್ತಾರೆ. ಹಾಗೆ ಒಂದು ಭಯಾನಕ ಹಂದಿಯನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಮಾಡಿದಾಗ ಸೈನಿಕರೆಲ್ಲ ಬಂದು ಹೇಳ್ತಾರೆ, ಅದು ಒಂದು ದೊಡ್ಡ ಹಂದಿ ಇದೆ, ಭಯಾನಕವಾಗಿದೆ, ಅದನ್ನು ನೋಡಿದ್ರೆ ಭಯ ಆಗುತ್ತೆ, ನಾವು ಅದನ್ನು ಬೇಟೆ ಆಡಲ್ಲ ಅಂತ ಹೇಳಿದಾಗ ರಾಜ, ನಾನೇ ಬೇಟೆ ಆಡ್ತೀನಿ, ಅದನ್ನು ನಾನೇ ಅದನ್ನು ಕೊಲ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಆ ಹಂದಿಯನ್ನು ಬೆನ್ನತ್ತಿ ಹೋಗ್ತಾನೆ. ಹಂದಿ ವಿಶ್ವಾಮಿತ್ರನ ಆಶ್ರಮಕ್ಕೆ ಹೋಗಿ ಮಾಯ ಆಗ್ಬಿಡುತ್ತೆ. ಮಾಯ ಆದ ತಕ್ಷಣ ಅವನಿಗೆ ಆಶ್ಚರ್ಯ ಆಗುತ್ತೆ, ನಾನು ಹಂದಿಯನ್ನು ಬೆನ್ನತ್ತಿ ಬಂದೆ ಎಲ್ಲೋಯ್ತು ಅಂತ ಸುತ್ತಲೂ ನೋಡ್ತಾನೆ. ಅದು ವಿಶ್ವಾಮಿತ್ರನ ಆಶ್ರಮ ಆಗಿರುತ್ತೆ. ಅವನಿಗೆ ತುಂಬ ಭಯ ಆಗುತ್ತೆ, ನನ್ನ ಗುರುಗಳು ಹೇಳಿದ್ರು ವಿಶ್ವಾಮಿತ್ರನ ಆಶ್ರಮಕ್ಕೆ ಪ್ರವೇಶಿಸಬೇಡ ಅಂತ ಹೇಳಿದ್ರು, ಆದರೂ ನಾನು ಪ್ರವೇಶಿಸ್ಬಿಟ್ನಲ್ಲ ಅನ್ನುವಂತಹ ಭಯ ಆಗುತ್ತೆ. ಆಗ ಏನು ಮಾಡ್ತಾನೆ, ತುಂಬ ಭಯದಿಂದ ಮಲಗ್ತಾನೆ. ಅವನಿಗೆ ಒಂದು ಕನಸು ಬೀಳುತ್ತೆ, ಕನಸಿನಲ್ಲಿ ತನ್ನ ರಾಜ್ಯವನ್ನು ಕಳ್ಕೊಳ್ಳೋದು, ಹೆಂಡತಿ ಮಗನನ್ನು ಬೇರೆಯವರ ಮನೆಯಲ್ಲಿ ಕೆಲಸಕ್ಕೆ ಇಡೋದು, ಈ ರೀತಿ ಕೆಟ್ಟ ಕನಸು ಬೀಳುತ್ತೆ. ಅಷ್ಟೊತ್ತಿಗೆ ವಿಶ್ವಾಮಿತ್ರ ಮಾಯಾಂಗನೇಯರನ್ನು ಸೃಷ್ಟಿ ಮಾಡಿ ಅವನಲ್ಲಿ ಇರ್ತಕ್ಕಂತಹ ಮುತ್ತಿನ ಛತ್ರಿಯನ್ನು ಇಸ್ಕೊಂಡು ಬನ್ನಿ ಅಂತ ಕಳಿಸ್ತಾನೆ. ಅವರು ಬಂದು ಇವನ ಹತ್ರ ಡ್ಯಾನ್ಸ್ ಮಾಡ್ತಾರೆ. ಇವನು ಕೂಡ ತುಂಬ ಬಳಲಿದ್ದ, ಕನಸು ಕಂಡಿರ್ತಕ್ಕಂತಹ ಭಯದಲ್ಲಿ ಇದ್ದ, ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶಿಸಿರ್ತಕ್ಕಂತಹ ಭಯದಲ್ಲಿ ಇದ್ದ. ಆಮೇಲೆ ಗುರುಗಳು ಹೇಳಿದ್ರು, ವಸಿಷ್ಠರು, ಯಾವುದೇ ಕಾರಣಕ್ಕೂ ಕೂಡ ನೀನು ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶಿಸಬೇಡ ಅಂತ. ಆಜ್ಞೆಯನ್ನು ನಾನು ಮೀರಿದೆ ಅನ್ನುವಂತಹ ಭಯದಲ್ಲಿ ಇದ್ದ ಆ ಮಾಯಾಂಗನೆಯರು, ವಿಶ್ವಾಮಿತ್ರನ ಮಾಯಾಂಗನೆಯರು ಮಾಡಿರ್ತಕ್ಕಂತಹ ಡ್ಯಾನ್ಸಿಗೆ ಇವನು ತುಂಬ ರಿಲ್ಯಾಕ್ಸ್ ಆಗ್ತಾನೆ, ಖುಷಿ ಪಡ್ತಾನೆ. ಏನೋ ಒಂಥರ ಮನ ರಂಜಿಸ್ದಂಗಾಯಿತು, ನನ್ನ ಭಯ ಹೋಗ್ದಂಗಾಯಿತು ಅಂತ ಅವನ ಕೊರಳಲ್ಲಿರ್ತಕ್ಕಂತಹ ಆಭರಣಗಳನ್ನು ಅವರಿಗೆ ದಾನವಾಗಿ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಆ ಮಾಯಾಂಗನೆಯರ ಉದ್ದೇಶ ಏನಿತ್ತು, ಮುತ್ತಿನ ಛತ್ರಿ. ಮುತ್ತಿನ ಛತ್ರಿ ಅಂದರೆ ಏನು,
ಅವರು ರಥಕ್ಕೆ ಕಟ್ಟಿರ್ತಕ್ಕಂತಹ ಬಿಳಿಯ ಛತ್ರಿ ಅಥವಾ ಕಿರೀಟಕ್ಕೆ ಇರ್ತಕ್ಕಂತಹ ಮುತ್ತಿನ ಛತ್ರಿ, ಅದು ರಾಜ್ಯ ಲಾಂಛನ. ಅದನ್ನು ಯಾರಿಗೂ ಕೂಡ ಕೊಡೋ ಹಾಗೆ ಇಲ್ಲ. ಅದನ್ನು ಅಕಸ್ಮಾತ್ ಕೊಟ್ಟರೆ ಅವರು ರಾಜ್ಯವನ್ನು ತಿರಸ್ಕಾರ ಮಾಡಿದ ಹಾಗೆ, ಅದು ರೂಲ್ಸ್ ಇದೆ. ಅದನ್ನು ಯಾರಿಗೂ ಕೊಡ ಹಾಗಿಲ್ಲ, ಕೊಟ್ಟನು ವಂಶ ಪಾರಂಪರ್ಯವಾಗೇನೆ ಕೊಡಬೇಕು ಅನ್ನೋ ರೂಲ್ಸ್ ಇದೆ. ಅದನ್ನು ಯಾವನು ಏನಾದರೂ ಮುರಿದ್ರೆ ಅವನು ರಾಜದ್ರೋಹಿ ಹಾಕ್ತಾನೆ. ಅದು ಮಾಡಬೇಕು ಅನ್ನೋ ಉದ್ದೇಶ ವಿಶ್ವಾಮಿತ್ರನ್ ಇತ್ತು. ಆದರೆ ಅವನು ಕೇಳ್ತಾರೆ, ಮಾಯಾಂಗನೆಯರು ಕೇಳ್ತಾರೆ, ಮುತ್ತಿನ ಸತ್ತಿಗೆಯನ್ನು ಕೊಡು ನೀನು ಅಂತ ಕೇಳ್ತಾರೆ. ಆದರೆ ರಾಜ ಅದನ್ನು ಕೊಡೋಕ್ಕೆ ನಿರಾಕರಿಸ್ತಾನೆ. ಹೀಗೆ ಆ ಗಾನ ರಾಣಿಯರು ಮತ್ತು ಈ ಸತ್ಯ ಹರಿಶ್ಚಂದ್ರನ ನಡುವೆ ನಡೆಯುವಂತಹ ಮಾತುಕತೆಯನ್ನು ಕವಿ ರಾಘವಂಕ ಇಲ್ಲಿ ಈ ಪದ್ಯದಲ್ಲಿ ಬರೆದಿದ್ದಾರೆ. ವಿಶ್ವಾಮಿತ್ರನ ಆಶ್ರಮದ ಸಂದರ್ಭದಲ್ಲಿ ಈ ಪದ್ಯವನ್ನು ಇಟ್ಟಿದ್ದಾರೆ. ಪದ್ಯವನ್ನು ನೋಡ್ಕೊಳ್ಳಿ, ಇದು ವಾರ್ಧಕ ಷಟ್ಪದಿನಲ್ಲಿ ಇದೆ. ಸಂದ ಕಾರಿರುಳು ಕನ್ನೆಯರು ಹಗಲಂ ನೋಡಲೆಂದು ಬಂದರು. ಸುರಾಸುರರ ಅಬುದಿಯ ಮತಿಸುವಂದು ಹೊಸ ವಿಷದ ಹೊಗೆ ಬೈದ ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾಣಿಸರಾದರು. ಕಮಲ ಜಂ ನೀಲದಿಂದ ಮಾಡಿದ ಸಾಲ ಗಂಜಿಕೆಗಳ್ ಒದವಿ ಜೀವಂದಳ್ ಎದವೋ ಎನಿಪ್ಪ ಅಂದದಿನ್ ಬಂದರ್ ಅಂಗನೆಯರ್ ಅವನೀಶ ನೆಡೆಗೆ. ಕವಿ ಆ ಮಾಯಾಂಗನೆಯರ ರೂಪ ಲಾವಣ್ಯ ಹೇಗೆ ಇತ್ತು ಅನ್ನೋದ್ರ ಬಗ್ಗೆ ಈ ಪದ್ಯವನ್ನ ಫಸ್ಟ್ ಪ್ಯಾರವನ್ನ ವರ್ಣಿಸ್ತಾ ಇದ್ದ. ಆ ರೂಪ ಲಾವಣ್ಯ ಹೇಗಿತ್ತು? ಸಂದ ಕಾರಿರುಳು, ಸಂದ ಅಂದ್ರೆ ಬಂದ, ಕಾರಿರುಳು, ಕಾರಿರುಳು ಅಂದ್ರೆ ಕಪ್ಪಾದ ಇರುಳು, ಕಪ್ಪಾದ ಪ್ಲಸ್ ಇರುಳು, ಕಪ್ಪಾದ ಇರುಳು ಕಾರಿರುಳು. ಯಾವ ಸಮಾಸ? ಕರ್ಮಧಾರೆಯ ಸಮಾಸ. ಈ ಕಾರಿರುಳಿನ ಕನ್ನೆಯರು, ಕನ್ನೆಯರನ್ನ ಕಾರಿರುಳಿಗೆ ಹೋಲಿಸ್ತಾ ಇದ್ದಾನೆ ಕವಿ. ಅಷ್ಟು ಕಪ್ಪಾಗಿ ಇದ್ರು, ಹಗಲಂ ನೋಡಲೆಂದು ಬಂದರು. ಹಗಲಿನಂತಹ ಹರಿಶ್ಚಂದ್ರ, ಸುಂದರವಾಗಿರ್ತಕ್ಕಂತಹ ಸೂರ್ಯನ ರೀತಿನಲ್ಲಿ ಇರ್ತಕ್ಕಂತಹ, ಬೆಳಕಿನ ರೀತಿನಲ್ಲಿ ಇರ್ತಕ್ಕಂಥವನು ಯಾರು? ಹರಿಶ್ಚಂದ್ರನನ್ನ ನೋಡೋದಿಕ್ಕೆ ಬಂದ್ರು. ಸುರಾಸುರರ ಅಬುದಿಯಂ, ಸುರಾಸುರ, ಸುರ ಅಂದ್ರೆ ದೇವತೆ, ಅಸುರ ಅಂದ್ರೆ ರಾಕ್ಷಸ. ರಾಕ್ಷಸ ಮತ್ತೆ ದೇವತೆಗಳ ನಡುವೆ ಅಮೃತಕ್ಕೋಸ್ಕರ ಯುದ್ಧ ನಡೆದಾಗ ಅಮೃತವನ್ನ ಸಮುದ್ರದಲ್ಲಿ ಮಹಾಮಂಥನ ಮಾಡುವಂತಹ ಸಂದರ್ಭದಲ್ಲಿ ಹೊಸ ವಿಷದ ಹೊಗೆ ಹೊಯ್ದ. ಹೊಸ ವಿಷದ ಹೊಗೆ ಯಾವ ರೀತಿ ಕಪ್ಪಾಗಿ ಬರುತ್ತೋ, ಮತಿಸು ಅಂದ್ರೆ ಕಡಿಯೋದು, ಮೊಸರನ್ನ ಹೇಗೆ ಕಡಿತೀವಲ್ಲ ಹಾಗೆ, ವಾಸುಕಿ ಹಾವನ ಒಂದು ಕಡೆ ರಾಕ್ಷಸರು, ಒಂದು ಕಡೆ ದೇವತೆಗಳು ಎಳಿತಾ ಇದ್ದಾಗ ಆ ವಿಷದ ಹೊಗೆ ಯಾವ ರೀತಿ ಬರುತ್ತೋ ಆ ರೀತಿ ದೇವತೆ ರಾಕ್ಷಸರ ನಡುವೆ ಹಾವನ್ನ ಕಡ್ದಾಗ, ಅಮೃತ ಕೊಡಕ್ಕೋಸ್ಕರ ಕಡ್ದಾಗ ಮಂದರ ಪರ್ವತವನ್ನು ಸುತ್ತಿರ್ತಕ್ಕಂತಹ ವಾಸುಕಿ ಹಾವನ್ನ ಎರಡೂ ಕಡೆ ಎಳೆದಾಗ ವಿಷದ ಹೊಗೆ ಹೇಗೆ ಬರುತ್ತೋ ಹಾಗೆ ವಿಷದ ಹೊಗೆ ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು, ಆ ರೀತಿ ಕಪ್ಪಾದ ವಿಷದ ಮೈಯನ್ನ ಹೊಂದಿರ್ತಕ್ಕಂತಹ ಜಲದೇವಿಯರು, ಈ ಮಾಯಾಂಗನೆಯರು ಮನದಲ್ಲಿ ನೊಂದು, ಮನಸ್ಸಿನಲ್ಲಿ ನೋವನ್ನ ಮಾಡ್ಕೊಳ್ತಿದ್ದಾರೆ. ನಾವು ಈ ರೀತಿಯ ರೂಪವನ್ನ ಹೊಂದುತ್ತಾ ಇದ್ದೀವಲ್ಲ, ಈ ವಿಶ್ವಾಮಿತ್ರ ನಮ್ಮನ್ನ ಸುಂದರವಾಗಿ ಸೃಷ್ಟಿಸ್ತಾ ಇಲ್ಲ, ಕಾರಿರುಳಿನಂತೆ ಕಪ್ಪಾಗಿಸಿದಾನೆ, ವಿಷದ ಹೊಗೆಯಂತೆ ಕಪ್ಪಾಗಿಸಿದಾನೆ ಅಂತ ಮನಸ್ಸಿನಲ್ಲಿ ನೊಂದು ಮಾನಿಸರಾದರೋ. ಮಾನಿಸ ಅಂದ್ರೆ ಏನು? ಮನುಷ್ಯ. ತತ್ಸಮ ತದ್ಭವ, ಮನುಷ್ಯ ಮಾನಿಸ, ಮಾನಿಸರಾದ್ರು. ಕಮಲಜ ನೀಲದಿಂದ ಮಾಡಿದ ಕಮಲಜ, ಕಮಲಜ ಅಂದ್ರೆ ಯಾರು? ಬ್ರಹ್ಮ. ಬ್ರಹ್ಮನ ನೀಲಮಣಿಯಿಂದ ಸೃಷ್ಟಿಯಾಗಿರ್ತಕ್ಕಂತಹ ಸಾಲ ಬಂಜಿಕೆಗಳ್ ಒದವಿ. ಸಾಲ ಬಂಜಿಕೆ ಅಂದ್ರೆ ಗೊಂಬೆಗಳು, ಪುತ್ತಳಿಗಳು, ವಿಗ್ರಹಗಳು, ಬೊಂಬೆಗಳ ರೀತಿನಲ್ಲಿ ಅವರು ಸೃಷ್ಟಿಯಾದ್ರು. ಜೀವಂದಳ್ ಎದವೋ, ಜೀವವನ್ನ ತಾಳಿದ್ರು. ಎನಿಪ್ಪ ಅಂದದಿನ್, ಈ ರೀತಿಯ ಅಂದವನ್ನ ಹೊತ್ತು ಬಂದರ್ ಬಂದ್ರು ಯಾರು? ಅಂಗನೆಯರ್, ಮಾಯಾಂಗನೆಯರು ಬಂದ್ರು. ಯಾರತ್ರ? ಅವನೀಶ ನೆಡೆಗೆ. ಅವನೀಶ ಅಂದ್ರೆ ಯಾರು? ಸತ್ಯ ಹರಿಶ್ಚಂದ್ರ. ಹರಿಶ್ಚಂದ್ರನ ಕಡೆಗೆ ಬಂದ್ರು. ಅರ್ಥ ಆಗ್ತಿದೆ ಅಲ್ವಾ? ಅವನೀಶ, ಅವನಿ ಅಂದ್ರೆ ಭೂಮಿ, ಈಶ ಅಂದ್ರೆ ಒಡೆಯ, ಅವನಿ ಪ್ಲಸ್ ಈಶ ಅವನೀಶ. ಈ ಭೂಮಿಯ ಒಡೆಯ ಯಾರು? ಹರಿಶ್ಚಂದ್ರ ರಾಜ. ಸವರ್ಣ ದೀರ್ಘ ಸಂಧಿ, ಹರಿಶ್ಚಂದ್ರನ ಕಡೆಗೆ ಬಂದ್ರು. ಅರ್ಥ ಆಗ್ತಿದೆ ಅಲ್ವಾ? ಈ ಫಸ್ಟ್ ಪ್ಯಾರ ಮಾಯಾಂಗನೆಯರ ರೂಪ ಲಾವಣ್ಯ ಹೇಗಿತ್ತು,
ಕಾರುರುಳಿನಲ್ಲಿ ಕಾರುರುಳಿನಂತಹ ಮಾಯಾಂಗನೆಯರು ಹಗಲಿನಂತಹ ಹರಿಶ್ಚಂದ್ರನನ್ನು ನೋಡೋದಕ್ಕೆ ಬಂದರು. ಅವರು ದೇವತೆ ಮತ್ತು ರಾಕ್ಷಸರ ನಡುವೆ ನಡೆದಿರ್ತಕ್ಕಂತಹ ಮಹಾಮಂಥನದ ಸಂದರ್ಭದಲ್ಲಿ ಹೊಸ ವಿಷದ ಹೊಗೆಯ ರೂಪವನ್ನು ಹೊಂದಿದ್ರು. ಮನಸ್ಸಿನಲ್ಲಿ ನೊಂದು ಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂತಹ ನೀಲಿಮಣಿಯಿಂದ ಸೃಷ್ಟಿಯಾಗಿರ್ತಕ್ಕಂತಹ ವಿಗ್ರಹಗಳ ರೀತಿನಲ್ಲಿ ಮಾನಸರಾಗಿ ಮನುಷ್ಯರಾಗಿ ರೂಪವನ್ನು ತಾಳಿ ಅವನೀಶನ ಕಡೆಗೆ ಬಂದರು. ಆಗ್ತಿದೆ ಅಲ್ವಾ? ಓಕೆ, ಇನ್ನು ಎರಡನೇ ಪ್ಯಾರ ಏನು ಹೇಳುತ್ತೆ ನೋಡೋಣ. ಈ ಎರಡನೇ ಪ್ಯಾರದಲ್ಲಿ ಆ ಮಾಯಾಂಗನೆಯರು ಬಂದು ಆ ಹರಿಶ್ಚಂದ್ರನನ್ನು ಹೊಗಳುತ್ತಾ ಇದ್ದಾರೆ. ಅವರ ಹೊಗಳಿಕೆಯ ಮಾತು ಯಾವ ರೀತಿ ಇದೆ ಅನ್ನೋದನ್ನು ಕವಿ ಇಲ್ಲಿ ಬರೆದಿದ್ದಾರೆ. ಮಾಯದ ಬಲೆಯರು ಕಾಣುತ್ತ ಮಜ ಬಾಪದಟ ರಾಯ ಮಜರಿ ರಾಯ ರಾಯ ದಳವುಳಕಾರ ರಾಯ ಕಂಟಕ ರಾಯ ಜಗಜಟ್ಟಿ ರಾಯ ದಲ್ಲಣ ರಾಯ ಕೋಳಾಹಳ ರಾಯ ಭುಜ ಬಲಭೀಮ ರಾಯ ಮರ್ದನ ರಾಯ ಜೀಯ ಸ್ಥಿರಂಜೀವ ಎಂದು ಕೀರ್ತಿಸಿ ಗಾಣ ನಾಯಕಿಯರ್ ಒಲಿದು ದಂಡಿಗೆ ಹಿಡಿದು ಕೊಡಮೊಟ್ಟು ಹಾಡಲು ಉದ್ಯೋಗಿಸಿದರು. ಆ ಮಾಯದ ಬಲೆಯರು ಮಾಯದ ಅಬಲೆಯರು ಬಂದರು. ಯಾರತ್ರ? ಹರಿಶ್ಚಂದ್ರನ ಹತ್ರ ಬಂದು ಏನು ಹೇಳ್ತಾ ಇದ್ದಾರೆ? ಅವನನ್ನು ಹೊಗಳುತ್ತಾ ಇದ್ದಾರೆ. ಏನಂತ? ಮಜ ಬಾಪದಟ, ನಿನ್ನಂಥ ಮಜಗಾರ ಅಂದರೆ ಮಜ ಅಂದರೆ ಇಲ್ಲಿ ಒಂದು ಹೊಗಳಿಕೆಯ ಮಾತು. ನಿನ್ನಂತಹ ಮಹಾಶೂರ ಯಾರೂ ಇಲ್ಲ. ರಾಯ ಮಜರೇ, ರಾಯ ಅಂದರೆ ರಾಜ, ನೀನು ರಾಜರಿಗೆ ರಾಜ. ನೀನು ರಾಯ ರಾಯ ದಳ ಉಳಕಾರ, ರಾಜ ರಾಜರಿಗೆ ನೀನು ದಳಪತಿ. ನೀನು ರಾಯ ಕಂಟಕ, ಎಂತಹ ಕಂಟಕಗಳು ಬಂದರೂ ಕೂಡ ಎದುರಿಸುವಂತಹ ರಾಜ ನೀನು. ರಾಯ ಜಗಜಟ್ಟಿ, ಶಕ್ತಿವಂತ ನೀನು, ಕುಸ್ತಿ ಮಾಡೋದ್ರಲ್ಲಿ ಕೂಡ ನೀನು ರಾಜ. ರಾಯ ದಲ್ಲಣ, ಎಂತಹ ತಲ್ಲಣಗಳು ಬಂದರೂ ಕೂಡ ನೀನು ಅದನ್ನು ಎದುರಿಸ್ತೀಯ. ರಾಯ ಕೋಳಾಹಳ, ಎಂತಹ ಕೋಲಾಹಲ, ಕೋಳಾಹಳ ಕೋಲಾಹಲಗಳು ಸೃಷ್ಟಿಯಾದರೂ ಕೂಡ ನೀನು ಅದನ್ನು ನಿಭಾಯಿಸುವಂತಹ ಶಕ್ತಿಯನ್ನು ಹೊಂದಿದೆಯಾ. ರಾಯ ಭುಜ ಬಲಭೀಮ, ನಿನ್ನ ಭುಜದಲ್ಲಿ ಬಲಭೀಮನ ಶಕ್ತಿ ಇದೆ. ರಾಯ ಮರ್ದನ, ರಾಯ ಜೀಯ, ಶತ್ರುರಾಜನಗಳನ್ನು ಮರ್ದನ ಮಾಡುವಂತಹ ಮರ್ದಿಸುವಂತಹ ಮಹಾರಾಜ ನೀನು. ಸ್ಥಿರಂಜೀವ ಎಂದು ನೀನು ಚಿರಂಜೀವಿಯಾಗಿರು ಅಂತ ಹೇಳಿ ಕೀರ್ತಿಸಿ ಅವನ ಕೀರ್ತಿಯನ್ನು ಹೊಗಳಿ ಗಾನನಾಯಕಿಯರ್ ಒಲಿದು ಗಾನನಾಯಕಿಯರು ದಂಡಿಗೆ ಬಿಡಿದು. ದಂಡಿಗೆ ಅಂದರೆ ಒಂದು ತಂತಿವಾದ್ಯವನ್ನು ಹಿಡಿದು ಕೊಡಮೊಟ್ಟು ಹಾಡಲುದ್ಯೋಗಿಸಿದರು. ಅವನ ಬಗ್ಗೆ ಹಾಡುಗಳನ್ನು ಹೊಗಳಿಕೆಯ ಮಾತುಗಳನ್ನು ಹಾಡ್ತಾ ಹಾಡ್ತಾ ಹಾಡೋದಕ್ಕೆ ಶುರು ಮಾಡಿದರು. ದಂಡಿಗೆ ಪ್ಲಸ್ ಹಿಡಿದು ದಂಡಿಗೆ ಬಿಡಿದು. ಇದು ಯಾವ ಸಂಧಿ? ಆದೇಶ ಸಂಧಿ. ಪಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಇನ್ನು ರಾಯ ರಾಜ ತತ್ಸಮ ತದ್ಭವ, ಕೋಳಾಹಳ ಕೋಲಾಹಲ, ದಲ್ಲಣ ತಲ್ಲಣ. ಆಗ್ತಿದೆ ಅಲ್ವಾ? ಓಕೆ, ಈ ರೀತಿ ಅವರನ್ನು ಹೊಗಳಿ ಹೊಗಳಿ ರಾಜನನ್ನು ಹೊಗಳುತ್ತಾ ಹಾಡುಗಳನ್ನು ಅವರು ಹಾಡ್ತಾ ಇದ್ದಾರೆ. ಓಕೆ, ಇಲ್ಲಿಗೆ ಇರಲಿ. ಮುಂದಿನ ತರಗತಿಯಲ್ಲಿ ಮುಂದಿನ ಪದ್ಯವನ್ನು ನಾವು ನೋಡೋಣ. ಓಕೆ, ಧನ್ಯವಾದಗಳು.